ಕವಿತೆ ಸೀಗೆ ಹುಣ್ಣಿಮೆಯ ಭೂತಾಯಿ ಅಂತ ನಾನು ಒಂದು 3 ವರ್ಷಗಳ ಹಿಂದೆ ಕವಿತೆಯನ್ನು ಬರೆದಿದ್ದೆ. ಅದಕ್ಕೆ ಕನ್ನಡವೆಂದರೆ ಏನು ಅನ್ನೋ ಒಂದು ಪ್ರಶ್ನೆ ಬಂದಾಗ ನನ್ನ ಮನಸ್ಸಿನಲ್ಲಿ ತೋಚಿದಾಗ ಈ ಭಾವನೆ ಬಂದಿದ್ದು. ಇವತ್ತು ಕನ್ನಡ ರಾಜ್ಯೋತ್ಸವ ಆಗಿರೋದ್ರಿಂದ ನಾನು ಈ ಕವಿತೆಯನ್ನು ಓದ್ತಾ ಇದ್ದೀನಿ. ಸೀಗೆ ಹುಣ್ಣಿಮೆಯ ಭೂತಾಯಿ, ಗೋಳೂರ ನಾರಾಯಣ ಸ್ವಾಮಿ. ಕನ್ನಡವೆಂದರೆ ಕೋಗಿಲೆ, ಮೈನಾ, ಮಲೆನಾಡು, ದಂಡಕಾರಣ್ಯ. ಕನ್ನಡವೆಂದರೆ ಕೋಗಿಲೆ, ಮೈನಾ, ಮಲೆನಾಡು, ದಂಡಕಾರಣ್ಯ. ಕನ್ನಡವೆಂದರೆ ಮಳೆ ಬಿದ್ದಾಗ ಹೊಮ್ಮುವ ಹೊಲದ ಗಮಲು. ಕನ್ನಡವೆಂದರೆ ಸ್ವಾಭಿಮಾನದ ಸಂಕೇತ, ಬಂಡಾಯದ ಹೆಗ್ಗುರುತು. ಕನ್ನಡವೆಂದರೆ ತಡರಾತ್ರಿ ಬೀದಿ ಬೀದಿಯಲ್ಲಿ ಬಿದ್ದಿರುವ ನಿರ್ಗತಿಕರ ಹೆಬ್ಬಸಿವು. ಕನ್ನಡವೆಂದರೆ ರಾಗಿ, ಜೋಳ, ಭತ್ತ, ನವಣೆ, ಸಜ್ಜೆ, ಸಮ್ಮೆಯ ಕಣಜ. ಕನ್ನಡವೆಂದರೆ ನನ್ನಟ್ಟಿ ಕಡಸು. ಕನ್ನಡವೆಂದರೆ ನನ್ನ ಹಟ್ಟಿಯ ಕಡಸು. ಕನ್ನಡವೆಂದರೆ ಜುಂಜಯ್ಯ, ಮಾದಯ್ಯ, ನಂಜಯ್ಯ, ಮಂಟೇದ ಸರಗೂರಯ್ಯನ ಕಾವ್ಯಗುಡಿ. ಕನ್ನಡವೆಂದರೆ ಮಂಟೇದ ಸರಗೂರಯ್ಯನ ಕಾವ್ಯಗುಡಿ. ಕನ್ನಡವೆಂದರೆ ಕೇಳಪ್ಪ ಇವಾಗಲೀಗ. ಕನ್ನಡವೆಂದರೆ ಹೆಗ್ಗವಾಡಿಪುರದ ಗೋವಿಂದರಾಜುವಿನ ಆಡುನುಡಿ. ಕನ್ನಡವೆಂದರೆ ಒಣ್ಣೆ, ನೇರಳೆ, ಮಾವು, ಆಲ, ಶ್ರೀಗಂಧ. ಕನ್ನಡವೆಂದರೆ ಈಚಲು ಮರ. ಕನ್ನಡವೆಂದರೆ ಬಾವಿ, ನದಿ, ಕೆರೆ, ಮೂಳೆಗಳ ಮದಗ, ಧುಮ್ಮಿಕ್ಕುವ ಜಲಪಾತದ ಸೊಗಸು. ಕನ್ನಡವೆಂದರೆ ಧುಮ್ಮಿಕ್ಕುವ ಜಲಪಾತದ ಸೊಗಸು. ಕನ್ನಡವೆಂದರೆ ಇಟ್ಟಿಗೆ ಹೊರುವವರ, ತುಳಸಿ ಕಟ್ಟುವವರ, ಮೀನು ಹಿಡಿಯುವವರ ಕಡಲ ಕಿನಾರೆ. ಕನ್ನಡವೆಂದರೆ ಮೀನು ಹಿಡಿಯುವವರ ಕಡಲ ಕಿನಾರೆ. ಕನ್ನಡವೆಂದರೆ ಹಸಿದ ಹೊಟ್ಟೆಗೆ ಪಾನಕ, ಮಜ್ಜಿಗೆ ನೀಡುವವರ ಊರೆ. ಕನ್ನಡವೆಂದರೆ ಹಸಿದವರ ಹೊಟ್ಟೆಗೆ ಪಾನಕ, ಮಜ್ಜಿಗೆ ನೀಡುವವರ ಊರೆ. ಕನ್ನಡವೆಂದರೆ ಕೋಗಿಲೆ, ಮೈನಾ, ಮಲೆನಾಡು, ದಂಡಕಾರಣ್ಯ. ಕನ್ನಡವೆಂದರೆ ಬೇಲಿಯ ಮೇಲಿನ ಮಾಗಿದ ತೊಂಡೆಹಣ್ಣು, ಬಿಳಿಗಿರಿ ಬನದ ಕುಸುಮಾಲೆಯಂತಹ ಹೆಣ್ಣು. ಕನ್ನಡವೆಂದರೆ ಯುಗಾದಿ ಹೊನ್ನೇರು, ಮಾರ ಮಾರಿಯರ ತವರೂರು, ಚೆಲುವ ಮೈಸೂರು. ಕನ್ನಡವೆಂದರೆ ಯುಗಾದಿ ಹೊನ್ನೇರು, ಮಾರ ಮಾರಿಯರ ತವರೂರು. ಕನ್ನಡವೆಂದರೆ ಎಲ್ಲಮ್ಮ, ಚಂದ್ರಮ್ಮ, ಹುಲಿಗೆಮ್ಮ, ಭೂತಾರಾಧನೆ, ಬ್ಯಾಟಿ, ಸುಂಕಮ್ಮ, ಸಿದ್ದಯ್ಯ ಮೈಲಾರರ ಜಾತ್ರೆ. ಕನ್ನಡವೆಂದರೆ ಎಲ್ಲಮ್ಮ, ಚಂದ್ರಮ್ಮ, ಹುಲಿಗೆಮ್ಮ, ಮಾರಿಕಾಂಬೆ, ಭೂತಾರಾಧನೆ, ಬ್ಯಾಟಿ, ಸುಂಕ್ಲಮ್ಮ, ಸಿದ್ದಯ್ಯ ಮೈಲಾರ ಜಾತ್ರೆ. ಕನ್ನಡವೆಂದರೆ ಶರಣರ, ದಾಸರ, ಸನ್ಯಾಸಿ, ಭಿಕ್ಷುಕರ ಯಾತ್ರೆ. ಕನ್ನಡವೆಂದರೆ ಶರಣರ, ದಾಸರ, ಸನ್ಯಾಸಿ, ಭಿಕ್ಷುಕರ ಯಾತ್ರೆ. ಕನ್ನಡವೆಂದರೆ ನನ್ನ ಹುಟ್ಟೂರು. ಕನ್ನಡವೆಂದರೆ ನನ್ನ ಹುಟ್ಟೂರು. ಮಬ್ಬು ಜಾರಿದ ಕಣಿವೆಯಲ್ಲಿ ಜೀವನ ಗೀತ ಬರೆದು ಹೊಲಕ್ಕೆಲ್ಲ ಹಣ್ಣು ಚೆಲ್ಲಿದ್ದ ಪರಮಶಿವಯ್ಯನ ಹಾಡು. ಕನ್ನಡವೆಂದರೆ ನನ್ನ ಹುಟ್ಟೂರು. ಕನ್ನಡವೆಂದರೆ ಮಲ್ಲಿಗೆ ಮೊಗ್ಗು, ಕಪನಿ ಕಾವೇರಿಯ ಸುಗ್ಗಿಯ ಹಿಗ್ಗು. ಕನ್ನಡವೆಂದರೆ ಕವಿಗಳ ಮಾಗಿಯ ಮನಸ್ಸು, ಕನ್ನಡಿಗರಲ್ಲಿ ಮೈದೋರಿದ ಶಾಂತಿರಸ. ಕನ್ನಡವೆಂದರೆ ಕವಿಗಳ ಮಾಗಿಯ ಮನಸ್ಸು, ಮಲ್ಲಿಗೆ ಮೊಗ್ಗು, ಕಪನಿ ಕಾವೇರಿಯ ಸುಗ್ಗಿಯ ಹಿಗ್ಗು. ಕನ್ನಡವೆಂದರೆ ಸೀಗೆ ಹುಣ್ಣಿಮೆಯ ಭೂತಾಯಿ, ಕಡಲೆಕಾಯಿ ಪರಿಸೆ. ಕನ್ನಡವೆಂದರೆ ಸೀಗೆ ಹುಣ್ಣಿಮೆಯ ಭೂತಾಯಿ, ಕಡಲೆಕಾಯಿ ಪರಿಸೆ. ನಮಸ್ಕಾರ.